ಜಲ್ಮುರಿ ತಿಂದಿದ್ದು ನಾನು, ಆದ್ರೆ ಕಾರ ತಟ್ಟಿದ್ದು ಟಿಎಂಸಿಗೆ. ಮೋದಿ ಜಲ್ಮುರಿ ತಿಂದಿದ್ದಕ್ಕೆ ಟೀಕಿಸಿದವರಿಗೆ ಈಗ ನಮೋ ತಿವಿದಿದ್ದಾರೆ. ಜಲ್ಮುರಿ ತಿಂದಿದ್ದು ನಾನು, ಆದ್ರೆ ಕಾರ ತಟ್ಟಿದ್ದು ಟಿಎಂಸಿಗೆ. ಮೋದಿ ಜಲ್ಮುರಿ ತಿಂದಿದ್ದಕ್ಕೆ ಟೀಕಿಸಿದವರಿಗೆ ತಿವಿದಿದ್ದಾರೆ ನಮೋ. ಜಲ್ಮುರಿ ವಿಷಯ ಪ್ರಸ್ತಾಪ ಮಾಡಿ ಪ್ರಧಾನಿ ಮೋದಿ ವ್ಯಂಗ್ಯವಾಡಿದ್ದಾರೆ. ಬಂಗಾಳದಲ್ಲಿ ಬಿಜೆಪಿಗೆ ಅಭೂತಪೂರ್ವ ಗೆಲುವು ಖಚಿತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಮೇ 4ರಂದು ಬಂಗಾಳದಲ್ಲಿ ಬಿಜೆಪಿ ವಿಜಯದ ಸಂಭ್ರಮ ಇರುತ್ತೆ. ಬಿಜೆಪಿ ಗೆದ್ದಾಗ ಸಿಹಿ ಜೊತೆ ಜಲ್ಮುರಿಯನ್ನು ಕೂಡ ಹಂಚ್ತೀವಿ ಅಂತ ಮೋದಿ ಹೇಳಿದ್ದಾರೆ. कुछ दिनों पहले असम, केरलम और पुडुचेरी में भी ಮೋದಿ ಜಲ್ಮುರಿ ತಿಂದಿದ್ದಕ್ಕೆ ಟೀಕಿಸಿದವರಿಗೆ ಈಗ ನಮೋ ತಿವಿದಿರುವಂತಹ ಕೆಲಸ. ಜಲ್ಮುರಿ ವಿಷಯ ಪ್ರಸ್ತಾಪ ಮಾಡಿ ಪ್ರಧಾನಿ ಮೋದಿ ವ್ಯಂಗ್ಯವಾಡಿದ್ದಾರೆ ವಿರೋಧ ಪಕ್ಷದವರಿಗೆ. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಗೆ ಅಭೂತಪೂರ್ವ ಗೆಲುವು ಖಚಿತ ಆಗಿರುತ್ತೆ. ಮೇ 4ರಂದು ಬಂಗಾಳದಲ್ಲಿಯೂ ಬಿಜೆಪಿ ವಿಜಯದ ಸಂಭ್ರಮ ಇರುತ್ತೆ. ಮೇ 4ರಂದು ಬಂಗಾಳದಲ್ಲಿ ಬಿಜೆಪಿ ವಿಜಯದ ಸಂಭ್ರಮವನ್ನ ಆಚರಿಸುತ್ತೆ ಅಂತ ಮೋದಿ ಇವತ್ತು ಮಾತನಾಡಿದ್ದಾರೆ. ಬಿಜೆಪಿ ಗೆದ್ದಾಗ ಸಿಹಿ ಜೊತೆ ಜಲ್ಮುರಿಯನ್ನು ಕೂಡ ಹಂಚ್ತೀವಿ ನಮ್ಮ ಕಾರ್ಯಕರ್ತರ ಮುಖಾಂತರ. ಜಲ್ಮುರಿಯಿಂದ ಕೆಲ ಜನರಿಗೆ ದೊಡ್ಡ ಆಘಾತ ಅಂತ ಮೋದಿ ಮಾತನಾಡಿದ್ದಾರೆ. ಜಲ್ಮುರಿ ತಿಂದಿದ್ದು ನಾನು, ಆದ್ರೆ ಖಾರ ತಟ್ಟಿದ್ದು ಮಾತ್ರ ಟಿಎಂಸಿಗೆ. ಮೋದಿ ಜಲ್ಮುರಿ ತಿಂದಿದ್ದಕ್ಕೆ ಟೀಕಿಸಿದವರಿಗೆ ಈಗ ನಮೋ ತಿರುಗೇಟನ್ನ ಕೊಟ್ಟಿದ್ದಾರೆ. ಜಲ್ಮುರಿ ವಿಷಯ ಪ್ರಸ್ತಾಪ ಮಾಡಿ ವ್ಯಂಗ್ಯವಾಡಿದ್ದಾರೆ ವಿರೋಧ ಪಕ್ಷದವರ ವಿರುದ್ಧವಾಗಿ. ಬಂಗಾಳದಲ್ಲಿ ಬಿಜೆಪಿ ಅಭೂತಪೂರ್ವ ಗೆಲುವು ಸಾಧಿಸುವುದು ಖಚಿತ ಅನ್ನುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮೇ 4ರಂದು ಬಂಗಾಳದಲ್ಲಿಯೂ ಬಿಜೆಪಿ ವಿಜಯದ ಸಂಭ್ರಮ ಇರುತ್ತೆ. ಪಶ್ಚಿಮ ಬಂಗಾಳದಲ್ಲಿ ವಿಜಯದ ಪತಾಕೆಯನ್ನ ಹಾರಿಸ್ತೇವೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿ ಗೆದ್ದಾಗ ಸಿಹಿ ಜೊತೆ ಜಲ್ಮುರಿಯನ್ನು ಕೂಡ ಹಂಚ್ತೇವೆ. ಜಲ್ಮುರಿಯಿಂದ ಕೆಲ ಜನರಿಗೆ ದೊಡ್ಡ ಆಘಾತ ಆಗಿದೆ ಅಂತ ಮೋದಿ ಇವತ್ತು ಮಾತನಾಡಿದ್ದಾರೆ.